ಮಧುಗಿರಿ ಪಟ್ಟಣದ 19 ವಾರ್ಡ್ನಲ್ಲಿ 4 ದಿನಗಳ ಮುಂಚೆ ಶಾಸಕ ಎಂವಿ ವೀರಭದ್ರಯ್ಯನವರು ಸುಮಾರು 8 ಲಕ್ಷ ವೆಚ್ಚದ ಶುದ್ಧ ನೀರಿನ ಘಟಕವನ್ನು ಉದ್ಘಾಟಿಸಿದರು. ಆದರೆ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶುದ್ಧ ನೀರಿನ ಘಟಕವನ್ನು ಸರಿಯಾಗಿ ನೋಡಿಕೊಳ್ಳುವವರು ಯಾರೂ ಇಲ್ಲದ ಕಾರಣ ಸುತ್ತಮುತ್ತ ನಿಂತಿರುವ ಕೊಚ್ಚೆ ನೀರು ತೊಟ್ಟಿಗೆ ಬಂದು ಅದೇ ನೀರು ಶುದ್ಧಿಯಾಗಿ ಬರುತ್ತಿದೆ. ಸಾರ್ವಜನಿಕರು ಯಾರೂ ಆ ನೀರನ್ನು ಕುಡಿಯುತ್ತಿಲ್ಲ. ಇದನ್ನು ಮನಗಂಡ ಕನ್ನಡ ಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಸ್ಥಳಕ್ಕೆ ಹೋಗಿ ಸ್ವತಃ ನೀರನ್ನು ಕುಡಿದು ಪರೀಕ್ಷಿಸಿದಾಗ ಆ ನೀರು ಅಶುದ್ಧಿಯಾಗಿ ಬರುವುದು ಕಂಡುಬಂದಿದೆ. ಈ ಬಗ್ಗೆ ಆಕ್ರೋಶಗೊಂಡ ಕನ್ನಡ ಜಾಗೃತಿ ವೇದಿಕೆಯ ಅಧ್ಯಕ್ಷ ರಾಘವೇಂದ್ರ ಮಾಧ್ಯಮದೊಂದಿಗೆ ಮಾತನಾಡಿ ಸುಮಾರು 8 ಲಕ್ಷ ವೆಚ್ಚದ ಶುದ್ಧ ನೀರಿನ ಘಟಕ ಆರಂಭವಾಗಿದ್ದು ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಅಶುದ್ಧ ನೀರು ಬರುತ್ತಿದೆ. ಸರಿಯಾದ ಕಾಮಗಾರಿ ಮಾಡದೆ ನೆಲದಲ್ಲಿ ನೀರಿನ ಸಂಪು ನಿರ್ಮಿಸಲಾಗಿದ್ದು ಅದರಲ್ಲಿ ಕಸಕಡ್ಡಿ ಕೊಳಚೆ ನೀರು ಎಲ್ಲ ಬರುವ ಕಾರಣ ಅಶುದ್ಧ ನೀರು ಬರುತ್ತಿದೆ. ಅಶುದ್ಧ ನೀರು ಬರುವುದಕ್ಕೆ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಇಂಜಿನಿಯರ್ಗಳು ಕಾರಣವಾಗಿದ್ದು ಇವರ ಮೇಲೆ ಶಾಸಕರು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಜಾವೆ ಉಪಾಧ್ಯಕ್ಷ ಪ್ರಸಾದ್, ಆಟೋ ಚಾಲಕರ ಘಟಕದ ಅಧ್ಯಕ್ಷ ಹರೀಶ್, ನಗರ ಕಾರ್ಯದರ್ಶಿ ಪ್ರದೀಪ್ ಹಾಗೂ ರಾಜಣ್ಣ, ವಿಜಯ್ ಕುಮಾರ್ ಮತ್ತಿತರರು ಹಾಜರಿದ್ದರು. ವರದಿ ಅಭಿದ್, ಮಧುಗಿರಿ. ಮೊನ್ನೆ 8ನೇ ತಾರೀಕು ಬಂದು ಉದ್ಘಾಟನೆ ಮಾಡೋಗಿದ್ರು. ಉದ್ಘಾಟನೆ ಮಾಡೋಗವರೆ ಇಲ್ಲಿ ಯಾರೂ ಇಲ್ಲ. ಅಧಿಕಾರಿಗಳಿಗೆ ಒಂಥರ ಬೇಜವಾಬ್ದಾರಿ ಆಗಿಬಿಟ್ಟೈತೆ. ಪುರಸಭೆಯಿಂದ ಬಂದು 6,40,000 ಶಾಸಕರು ಅನುದಾನ 7 ಲಕ್ಷ ಏನೋ ಇದಾಗಿದೆ. ಇಲ್ಲಿ ಯಾರೂ ಇಲ್ಲ, ಮೇಂಟೆನೆನ್ಸ್ ಯಾರೂ ಇಲ್ಲ. ಉಪ್ಪು ನೀರು ಬರ್ತಾ ಇದೆ, ಸೊಂಪು ತೊಳ್ದಿಲ್ಲ, ನೆಲಮಟ್ಟದಲ್ಲಿ ಸೊಂಪಿದೆ. ಅಲ್ಲಿ ಕಪ್ಪೆಗಳು ಎಲ್ಲವೆ, ಫಿಲ್ಟರ್ ಆಗ್ತಾ ಇಲ್ಲ. ಇವಾಗ ನಾವೇ ಕುಡಿದ್ವಿ, ಸಾರ್ವಜನಿಕರು ಇರ್ತಕ್ಕಂಥ ಸ್ಥಳೀಯರು ನಮ್ಗೆ ಹೇಳೋದು ಇಲ್ಲ ಫಿಲ್ಟರ್ ಆಗ್ತಾ ಇಲ್ಲ, ನೀರು ಸರಿ ಇಲ್ಲ ಅಂತ ಹೇಳಿದಾಗ ನಾವೇ ಚೆಕ್ ಮಾಡೋಣ ಅಂತ ಬಂದ್ಬಿಟ್ಟು ಒಂದು ಬಿಂಗೆ ಇಟ್ಟು ನೀರು ಇಟ್ಕೊಡ್ದಾಗ ಉಪ್ಪು ನೀರು. ಸಂಬಂಧಪಟ್ಟ ಅಧಿಕಾರಿಗಳು ಏನು ಇವಾಗ ಆ ಅತಾಚೂರಿನಾಗೆ ಉದ್ಘಾಟನೆ ಮಾಡಿ ಶಾಸಕರಿಗೆ ಒಂಥರ ಮಿಸ್ಗೈಡ್ ಮಾಡ್ದಂಗೆ ಐತೆ. ಇಲ್ಲಿ ಫಿಲ್ಟ್ರ್ ಸರಿ ಆಯ್ತಾ ಇಲ್ವ ಅನ್ನೋದು ನೋಡಿಲ್ಲ. ಈ ಅಧಿಕಾರಿ ಇಂಥ ಅಧಿಕಾರಿಗಳ ಮೇಲೆ ಶಾಸಕರು ಕ್ರಮ ತಗೋಬೇಕು. ಈ ಥರ ಏನು ಯಾರಾದರೂ ಆರೋಗ್ಯ ಕೆಟ್ಟವ್ರೆ, ಇವಾಗಲೇ ಆರೋಗ್ಯ ಸರಿ ಇಲ್ದಂಗೆ ಆಗ ಕಾಯಿಲೆಗಳು ಬಂದು ಜನ ಸಾಯ್ತಾವ್ರೆ. ಅಂಥದ್ರಾಗಿ ನೀರು ಸರಿ ಇಲ್ಲ, ಗಂಟ್ಲು ಇಟ್ಕೊಳೋದು ಅವೆಲ್ಲ ಆಗ್ತಾವೆ. ಏನು ಶಾಸಕರು ಇಂಥ ಅಧಿಕಾರಿಗಳ ಮೇಲೆ ಏನು ಫಿಲ್ಟ್ರ್ ಸರಿ ಇಲ್ಲ, ಹೋಗಿ ಒಂದು ನಾಮಫಲಕ ಹಾಕಿಲ್ಲ ಫಿಲ್ಟ್ರ್ ಸರಿ ಆಯ್ತಾ ಚೆನ್ನಾಗಿಲ್ವ ಅನ್ನೋದು ಹಾಕಿಲ್ಲ. ಈಗ ಇಟ್ಕೊಂಡು ಹೋಗ್ತಾ ಇದ್ದಾರೆ, ನೀರು ಇಟ್ಕೊಂಡು ಹೋಗ್ತಾವ್ರೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇವಾಗ ಯಾರು ಜವಾಬ್ದಾರಿ? ಇಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆಯಿಂದ ಒತ್ತಾಯಿಸ್ತಾ ಇದ್ದೇವೆ ಶಾಸಕರಿಗೆ. ಇಂಥ ಪುರಸಭೆ ಅಧಿಕಾರಿ ನಿರ್ಲಕ್ಷ್ಯ ಅಧಿಕಾರಿ ಇಂಜಿನಿಯರ್ಗೂ ಮತ್ತು ಮುಖ್ಯಾಧಿಕಾರಿ ಯಾರವರು ಇಂಥವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕನ್ನಡ ಜಾಗೃತಿ ವೇದಿಕೆಯಿಂದ ಒತ್ತಾಯ ಮಾಡ್ತಾ ಇದೆ. ತಕ್ಷಣ ಬೇಕಾಗಿದ್ದಾರೆ. ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸ ಮಾಡುವವರು ಬೇಕಾಗಿದ್ದಾರೆ. ವಿದ್ಯಾರ್ಥಿ SSLC PUC BSC ಪಾಸ್ ಬೈ ನೇರ ಸಂದರ್ಶನ ಇರುತ್ತದೆ. ESI ಮತ್ತು PF ಸೌಲಭ್ಯ ಇರುತ್ತದೆ. ಆಸಕ್ತರು ಕೂಡಲೇ ಸಂಪರ್ಕಿಸಿ ನವೀನ್ GL ಫೋನ್ ನಂಬರ್ 9743103968.